गुलबर्गा शहर में डिस्ट्रिक्ट इंचार्ज मिनिस्टर मुरुगेश निरानी से आम आदमी पार्टी लीडर्स ने मुलाकात कर ड्रिंकिंग वाटर इशू पर काफ़ी अच्छा डिस्कशन किया है। सज्जाद अली इनामदार, शरण आईटी और दीगर आम आदमी पार्टी लीडर्स ने इंचार्ज मिनिस्टर से कहा, गुलबर्गा शहर में खासकर गुलबर्गा नॉर्थ की आवाम को पिछले कई सालों से गंदा बदबूदार पानी पिलाया जा रहा है। भीमा नदी से आने वाला पानी इतना गंदा होता है, लोग इसे पीना तो दूर रेगुलर इस्तेमाल में भी नहीं ले सकते हैं। इसी साल मार्च महीने में सीएम मुंबई को भी ड्रिंकिंग वाटर इशू पर आम आदमी पार्टी लीडर्स ने मेमोरेंडम के जरिए साफ पानी मुहैया करवाने की गुजारिश की थी, पर अब तक कोई मसला हल नहीं किया गया है। इंचार्ज मिनिस्टर को इस बार आम आदमी पार्टी लीडर्स ने कंप्लीट डॉक्यूमेंट्स और भीमा नदी बैरेज के मैप के साथ मुलाकात कर इंचार्ज मिनिस्टर को गंदा पानी आने की असल वजह समझाई और इंचार्ज मिनिस्टर ने डिप्टी कमिश्नर को डायरेक्शन देते हुए इमीडिएट इस मसले पर इंक्वायरी करने का आदेश दिया है। और साथ ही साथ आम आदमी पार्टी लीडर्स ने गुलबर्गा नॉर्थ एमएलए कनीस फातिमा पर नाराज़गी जाहिर करते हुए कहा, गुलबर्गा शहर की आवाम भीमा नदी बैरेज इशू की वजह से गंदा पानी पी रही है और एमएलए कॉरपोरेशन के सामने एहतजाज कर आवाम को झूठी तसल्ली देते नजर आए हैं। आम आदमी पार्टी लीडर्स ने कहा, भीमा नदी बैरेज वर्क अफजलपुर एमएलए के इलाके में आता है और गुलबर्गा नॉर्थ और साउथ एमएलए को परसेंटेज नहीं मिलेगा, इसलिए ये लोग भीमा नदी बैरेज वर्क पर ध्यान नहीं दे रहे हैं। आम आदमी पार्टी चाहती है कि गुलबर्गा के 7 लाख आवाम जनता को जो परेशानी दरपेश है पीने के पानी की, साफ पानी की, तो आम आदमी पार्टी चाहती है कि हर घर को, हर शख्स को साफ पानी मिले। इसके अवज़ में हमने 1 मार्च 2022 को चीफ मिनिस्टर बम्बई जी को एक मेमोरेंडम दिए थे गुलबर्गा में। गुलबर्गा भीमा नदी का जो बैरेज है, जहाँ से हमारे गुलबर्गा शहर को पानी आता है, उस बैरेज को चेंज करने के लिए हमने मेमोरेंडम दिए थे, लेकिन आज तक कार्रवाई न हो सकी। लिहाजा आज हमने ऐवानशाही पहुंचकर श्री मुरुगेश निरानी डिस्ट्रिक्ट इंचार्ज मिनिस्टर कलबुर्गी से मुलाकात की और उन्होंने तफसील बताई गुलबर्गा के लोगों की परेशानी की, पानी की, पीने के पानी की तकलीफ़ की, और उन्हें भी मेमोरेंडम बताया और नक्शे के साथ हमने बैरेज किस तरह से शिफ्ट करना है। ये बैरेज शिफ्ट करे तक जो है ना, गुलबर्गे शहर के आवाम को साफ पानी मिलने वाला नहीं है। तफसील के साथ बताने के बाद मुरुगेश निरानी जी ने डिप्टी कमिश्नर गुलबर्गा को लिखा है कि फौरन जो है ना सीनियर इंजीनियर्स को बुलाकर सर्वे करके जो है ना इसका एक्शन प्लान पुट अप करें और हम काम करेंगे और इस बैरेज को चेंज करेंगे। तो आज हमारी तमाम टीम जो है ना मुरुगेश निरानी जी से मिलकर बात किए और मुतालबा किया। उन्होंने कहा हम ज़रूर गुलबर्गा के शहरियों को साफ पानी पिलाएंगे और भीमा के बैरेज के बारे में जो चेंज करना है उसका एक्शन प्लान बनाकर एक्शन लेंगे और इस पर कार्रवाई करेंगे, गुलबर्गा के शहरियों को तमाम साफ पानी पीने देंगे। साफ पानी के ऊपर यहाँ गुलबर्गा में खाली सियासत चल रही है। कोई जाता है, कांग्रेस वाले जाते हैं, तमाम बड़े बड़े लीडर एमएलए के साथ कॉरपोरेशन के सामने एहतजाज करते हैं। क्या कर सकते कॉरपोरेशन के कमिश्नर? क्या उनके हाथ में बैरेज चेंज करने का पावर है? नहीं है। तो क्यों आवाम को आप जो है ना प्रोटेस्ट करके बहानेबाजी बता के आवाम को गुलबर्गा शहर के गुमराह कर रहे हैं? इससे इस गुमराही से आवाम की तकलीफ़ को दूर होने वाली नहीं है। आपको एमएलए नॉर्थ हो या एमएलए साउथ हो, आपको इस पर गौर करना है। अहम बात मैं गुलबर्गा के शहरियों को बताना चाहता हूँ, ये बैरेज शिफ्टिंग में क्यों इनका दिलचस्पी नहीं है। ये बैरेज जो है अफजलपुर के एमएलए के हदूद में आता है, भीमा नदी का बैरेज, और पानी पीते हैं गुलबर्गा के शहरी। ये गुलबर्गा के दोनों एमएलए का फ़र्ज है, एमएलए का काम है, इसको फंड प्रोवाइड करें और बैरेज चेंज करवाएं। बैरेज चेंज करवाने में इंटरेस्टेड नहीं है, क्योंकि अगर 100-200 करोड़ का अगर प्लान बनेगा, फंड देंगे,
तो उसका परसेंटेज एमएलए या अफजलपुर को जाएगा, एमआई पाटिल को जाएगा, या वहाँ के जो भी प्रेजेंट है, हमारे को फ़ायदा नहीं है, बल्कि इनका एक मकसद है। इस मकसद के तहत ये दोनों एमएलए नॉर्थ के और साउथ गुलबर्गा के इसको इंटरेस्ट नहीं ले रहे। ಕಲಬುರಗಿ ಜನತೆ ಎಲ್ರಿಗೂ ನನ್ನ ನಮಸ್ಕಾರ. ನಮ್ಮ ಪಾರ್ಟಿ ವತಿಯಿಂದ, ನಮ್ಮ ವತಿಯಿಂದ ಇವತ್ತಿನ ದಿವಸ ನಾವೇನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮುರುಗೇಶ್ ನಿರಾಣಿಯವರನ್ನು ಇವತ್ತು ಐವನ್ ಶೈವಿಯಲ್ಲಿ ಹತ್ತಾರು ಕಾರ್ಯಕರ್ತರು ಸೇರಿ ಇವತ್ತು ಮೀಟ್ ಆಗಿದ್ದೀವಿ, ಭೇಟಿಯಾಗಿದ್ದೀವಿ. ಭೇಟಿಯ ಉದ್ದೇಶ ಏನೆಂದರೆ ಕಲಬುರಗಿ ಜನತೆಗೆ ಶುದ್ಧ ಕುಡಿಯುವ ನೀರು ಕುಡಿಸ್ಬೇಕು ಅಂತ. ಅಂದರೆ ಸರ್ಕಾರದಿಂದ ಇಲ್ಲಿವರೆಗೂ, ಸ್ವತಂತ್ರ ಪೂರ್ವದಿಂದ ಇಲ್ಲಿವರೆಗೂ ಒಂದು ಶುದ್ಧ ಕುಡಿಯೋ ನೀರನ್ನು ವ್ಯವಸ್ಥೆ ಮಾಡೋಕ್ಕಾಗ್ತಾ ಇಲ್ಲ, ಜನತೆ ಕುಡಿಸೋಕ್ಕಾಗ್ತಾ ಇಲ್ಲ. ಅದು ನಮ್ಮ ಹೋರಾಟ ಇದೆ. ಪ್ರಥಮವಾಗಿ ಏನಂದರೆ ಜನತೆಗೆ ಶುದ್ಧ ಕುಡಿಯೋ ನೀರು ಕುಡಿಸ್ಬೇಕಂತ. ಯಾಕಂದರೆ ಕಲಬುರಗಿ ಜನತೆ ನೋಡುತ್ತೆ ಇರಬಹುದು, ಅವ್ರಿಗೆ ಕುಡಿಯೋಕೆ ನೀರು ನಳದಾಗ ಹೆಂಗೆ ಬರ್ತಾ ಇದೆ ಅಂದರೆ ಫುಲ್ ಗಲೀಜು, ಒಂದು ದಿನ ಒಂದೊಂದು ಕಲರ್ ನೀರು ಬರ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಡಿಮ್ಯಾಂಡ್ ಏನಿದೆ ಅಂತಂದರೆ, ಆಮ್ ಆದ್ಮಿ ಪಕ್ಷದಿಂದ ನೀವು ಫಸ್ಟ್ ಏನು ಕೆಲಸ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಕಲಬುರಗಿ ಜನತೆಗೆ ಫಸ್ಟ್ ಕುಡಿಯೋ ನೀರು ಕುಡಿಸ್ರಿ ಶುದ್ಧ. ಇದಕ್ಕೆ ಜವಾಬ್ದಾರು ಗುಲ್ಬರ್ಗ ಉತ್ತರ ಮತಕ್ಷೇತ್ರದ ಶಾಸಕರು ಮತ್ತು ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರ್ತಾರೆ. ಯಾಕಂದರೆ ಮೊನ್ನೆ ಲಾಸ್ಟ್ ಒಂದು 15 ದಿವಸ ಮುಂಚೆ ಉತ್ತರ ಮತಕ್ಷೇತ್ರದ ಶಾಸಕಿಯಾದ ಖನೀಸ್ ಫಾತಿಮಾ ಅವರು ಕಾರ್ಪೊರೇಷನ್ ಮುತ್ತಿಗೆ ಹಾಕ್ತಾರೆ ಅವ್ರ ಕಾರ್ಯಕರ್ತರನ್ನು ತೊಗೊಂಡ್ಬಿಟ್ಟು. ನಾವು ಒಂದೇ ಕೇಳಕ್ಕೆ ಇಷ್ಟಪಡ್ತೀವಿ MLA ಮೇಡಮ್ ಅವರಿಗೆ, ನೀವು ಕಾರ್ಪೊರೇಷನ್ ಮುತ್ತಿಗೆ ಹಾಕೋ ಬದಲಾಗಿ ಅಲ್ಲಿ ಸೆಷನ್ದಾಗ ಸತ್ಯಾಗ್ರಹ ಕೂಡಿ, ಸೆಷನ್ದಾಗ ಕ್ವಶನ್ ಕೇಳಿರಿ, ಸಂಬಂಧಪಟ್ಟ ಮಿನಿಸ್ಟ್ರಿಗೆ ಗೆರೆ ಹಾಕ್ರಿ, ಏನಾದರೂ ಕೆಲಸ ಆಗುತ್ತೆ. ಅದೆಲ್ಲ ಬಿಟ್ಟು ಇಲ್ಲಿ ಕಾರ್ಪೊರೇಷನ್ ಮುತ್ತಿಗೆ ಹಾಕಿ ಸೋಷಲ್ ಮೀಡಿಯಾದಾಗ ಬಂದು ಬೊಂಬಾಟ್ ಮಾಡಿ ಜನರಿಗೆ ಏನು ತೋರಿಸ್ಬೇಕಲ್ಲತ್ತೀರಿ ನಾರ್ತ್ನಾಗ, ನಾನು ನಿಮ್ಮ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ, ನಿಮ್ಮ ಪರವಾಗಿ ಇದ್ದೀವಿ ಅಂತ. ಜನರು ಕಣ್ಣು ಮುಚ್ಕೊಂಡು ನೋಡ್ತಾ ಇಲ್ಲ, ಕಣ್ಣು ತೆರೆದು ನೋಡ್ತಾ ಇದ್ದಾರೆ ಎಲ್ಲಿ ಹೋದ್ರೆ ಕೆಲಸ ಆಗ್ತದೆ, ಹೆಂಗೆ ಕೆಲಸ ಆಗ್ತದೆ, ಮತ್ತು ಯಾರು ಕೆಲಸ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೋಸ್ಕರ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀವಿ, ನಾವೇನು ಮಾರ್ಚ್ದಲ್ಲಿ CM ಕಲಬುರಗಿ ಬಂದಿದ್ದರು ಅವತ್ತು ನಾವು ಬ್ಯಾರೇಜ್ ಅಂದರೆ ಅಲ್ಲಿ ಶುದ್ಧ ಕುಡಿಯೋ ನೀರಿನ ಘಟಕದಿಂದ ನೀರು ತೊಗೊಂಡು ಹೋಗಿದ್ವಿ ಬಾಟಲಲ್ಲಿ, CM ಅವರಿಗೆ ತೋರಿಸ್ಬಿಟ್ಟು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಸಜ್ಜಾದಲ್ಲಿ ಅವ್ರ ನೇತೃತ್ವದಲ್ಲಿ ಹೋಗಿದ್ವಿ. ಹೋಗ್ಬಿಟ್ಟು ಅವರನ್ನು ನೀರು ಕುಡಿಸೋಕ್ಕೆ ಹೋಗಿದ್ವಿ, ಬಟ್ ಅವರಂದ್ರು ಇಲ್ಲ ಇದು ಕಲುಷಿತ ನೀರಿದೆ, ಇದನ್ನು ನಾನು ಪರಿಶೀಲಿಸಿದ್ದೀನಿ, ಅಗತ್ಯ ಕ್ರಮ ಕೈಗೊಳ್ತೀನಿ ಅಂತ ನಮ್ಮ ಲೆಟ್ರ್ ತೊಗೊಂಡ್ಬಿಟ್ಟು ಹೋಗಿದ್ರು. ಅದಕ್ಕೊಂದು ಉತ್ತರನೂ ಬಂತು CM ಕಾರ್ಯಾಲಯದಿಂದ. ಬಟ್ ಅದಾದಮೇಲೆ ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಯಿಂದ ಏನು ಕೆಲಸ ಆಗೋದಕ್ಕೋಸ್ಕರ ಇವತ್ತು ಮತ್ತೆ ಉಸ್ತುವಾರಿ ಮಂತ್ರಿಯನ್ನು ಭೇಟಿಯಾಗಿಬಿಟ್ಟು ಕ್ಲಿಯರ್ ಆಗಿ ನಮ್ಮ ಅಧ್ಯಕ್ಷರು ಸದ್ಯದಲ್ಲಿ ಅಧ್ಯಕ್ಷರು ಎಕ್ಸ್ಪ್ಲೇನ್ ಮಾಡಿದರು, ಮತ್ತು ಪ್ಲ್ಯಾನ್ ಹೆಂಗಿದೆ, ಅದು ಪ್ಲ್ಯಾನ್ ಏನಾದರೂ ಏನಾಗುತ್ತೆ ಕೇಳಿದರು, ಮಂತ್ರಿಗಳೇ ಕೇಳಿದರು ಇದು ಏನು ಮಾಡಬೇಕು ಸಲ್ಯೂಷನು, ನಾನಂತೂ ಬೇರೆ ಓದೋ ಇದ್ದೀನಿ, ಇದಕ್ಕೆ ನೀವೇ ಹೇಳ್ರಿ ಅಥವಾ ಮಾಜಿ ಡೆಪ್ಟಿ ಮೇಯರ್ ಇದ್ದೀರಂತ. ಅವ್ರು ಹೇಳಿದರು ಮ್ಯಾಪ್ ತೊಗೊಂಡ್ಬಿಟ್ಟು ಹೇಳಿದರು ಈ ಥರ ಆದರೆ ಜನರಿಗೆ ಶುದ್ಧ ಕುಡಿಯೋ ನೀರು ಆಗುತ್ತೆ ಅಂತ. ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂದರೆ, ನಾರ್ತ್ ಸೌತ್ MLAವರೆಗೆ ಇದು ಕೆಲಸ ಆದರೆ ಅವ್ರಿಗೇನು ಪರ್ಸೆಂಟೇಜ್ ಸಿಗೋಲ್ಲ, ಯಾಕಂದರೆ ಅದು ಗುಲ್ಬರ್ಗ ಬೌಂಡ್ರಿ ಅಫ್ಜಲ್ಪುರಲ್ಲಿ ಬರುತ್ತೆ ಅದು ಬ್ಯಾರೇಜು ಬೌಂಡ್ರಿಯಲ್ಲಿ. ಅದಕ್ಕೋಸ್ಕರ ಅಫ್ಜಲ್ಪುರ ಶಾಸಕರು ಯಾರೇ ಇರಲಿ ಅವ್ರಿಗೆ ಹೋಗುತ್ತೆ ಪರ್ಸೆಂಟೇಜು, ಅದಕ್ಕೋಸ್ಕರ ಪರ್ಸೆಂಟೇಜ್ಗೋಸ್ಕರ ಇಂಥವೆಲ್ಲ ಕೆಲಸ ಮಾಡ್ತಾ ಇಲ್ಲ, ಅವ್ರಿಗೆ ಯಾವ ಪರ್ಸೆಂಟೇಜ್ ಸಿಗುತ್ತೆ ಕೆಲಸ ಅದರಲ್ಲಿ ಅವ್ರು ಇಂಟ್ರೆಸ್ಟೆಡ್ ಆಗಿದ್ದಾರೆ. ಬಟ್ ಅವರು ಸ್ವಹಿತಾಸಕ್ತಿ ಜೇಬು ತುಂಬ್ಕೋತಾ ಇದ್ದಾರೆ ಹೊರತಾಗಿ ಜನರಿಗೆ ಒಂದು ಶುದ್ಧ ಕುಡಿಯೋ ನೀರನ್ನು ಕುಡಿಸ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಚಾಲೆಂಜ್ ಮಾಡ್ತೀವಿ ಜನರಿಗೆ, ನೀವು ಶುದ್ಧ ಕುಡಿಯೋ ನೀರು ಕುಡಿಸಿಲ್ಲ ಅಂತಂದರೆ ಜನ ಬರುವ ಎಲೆಕ್ಷನ್ 2023ರಲ್ಲಿ ತಮಗೆ ಒಳ್ಳೆ ಬುದ್ಧಿ ಕಲಿಸ್ತಾರೆ, ಕಲಿಸೇ ಕಲಿಸ್ತಾರೆ. ಮತ್ತು ಆಮ್ ಆದ್ಮಿ ಪಕ್ಷದ ಹೋರಾಟವೂ ಇರುತ್ತೆ. ನಾವು ದೆಲ್ಲಿ ಪಂಜಾಬಲ್ಲಿ ಏನು ತಿಂಗಳಿಗೆ 20,000 ಕುಡಿಯೋ ನೀರನ್ನು ಲೀಟರ್ಸ್ ಕೊಟ್ಟಿದ್ದೀವಿ, ಮುಂದಿನ ದಿವಸಗಳಲ್ಲಿ ನಮ್ಮ ಸರ್ಕಾರ ಬಂದಮೇಲೆ ನಮ್ಮ ಜನಪ್ರತಿನಿಧಿಗಳು ಬಂದಮೇಲೆ ಇದನ್ನು ನಾವು ಕರ್ನಾಟಕದಲ್ಲಿ ಮತ್ತು ಗುಲ್ಬರ್ಗಾದಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ. ಆಮ್ ಆದ್ಮಿ ಪಕ್ಷದ ಮೊದಲ ಧ್ಯೇಯ ಏನಂತಂದರೆ, ನಾವು ಎಲ್ಲ ಜನಗಳಿಗೆ ಶುದ್ಧವಾದ ಕುಡಿಯುವಂಥ ನೀರು ಸರಬರಾಜು ಮಾಡಬೇಕಂಥೇಳಿ ನಮ್ಮ 1 ಪಾಯಿಂಟ್ ಅಜೆಂಡಾ ಇದೆ. ಹಾಗಾಗಿ ಆ ಒಂದು ಅಜೆಂಡಾದಿಂದ ಇವತ್ತು ಗುಲ್ಬರ್ಗಾದ ಉಸ್ತುವಾರಿ ಸಚಿವರುಗಳಾದ ಶ್ರೀ ಮುರುಗೇಶ್ ನಿರಾಣಿಯವರಿಗೆ ಭೇಟಿಯಾಗಿದ್ದೀವಿ. ಅವರಿಂದ ಭಾಳ ಅದ್ಭುತವಾದಂಥ ಪ್ರತಿಕ್ರಿಯೆ ನಮಗೆ ಸಿಕ್ಕಿದೆ. ಇದರ ಮೂಲಕ ಅವರು ಜಿಲ್ಲಾಧಿಕಾರಿಗಳಿಗೆ ಕೂಡ ನಾನು ನಿರ್ದೇಶನ ನೀಡ್ತೀನಿ ಅಂತ ಹೇಳಿದ್ದಾರೆ, ಮತ್ತು ನಮಗೆ ನೋಟ್ ಕೂಡ ಹಾಕಿಕೊಟ್ಟಿದ್ದಾರೆ. ಆದರೆ ಇದು ಸಮಸ್ಯೆ ಏನಿದೆ ಅಂತಂದರೆ, ನಮಗೆ ಶುದ್ಧವಾದ ಕುಡಿಯೋ ನೀರು ಬೇಕಂದರೆ ಗುಲ್ಬರ್ಗಾದಲ್ಲಿ ಏನು ಈ ಶುದ್ಧೀಕರಣ ಘಟಕಗಳೇನಿದೆ ಅಂದರೆ ಪ್ರೈವೇಟ್ ವಾಟರ್ ಪ್ಲ್ಯಾಂಟ್ಸ್ ಏನಿದೆ, ಅವರಿಂದ ಅದು ದೊಡ್ಡ ಲಾಬಿ ನಡೀತಾ ಇದೆ. ಶುದ್ಧವಾದ ಕುಡಿಯುವ ನೀರು ಗುಲ್ಬರ್ಗ ಜನ ಸಿಗಬಾರ್ದು, ನಮ್ಮಿಂದ ಕ್ಯಾನ್ ವಾಟರೇ ತೊಗೋಬೇಕಂಥೇಳಿ ಅವರೊಂದು ಯೂನಿಯನ್ ಮಾಡಿಕೊಂಡು ಕಾರ್ಪೊರೇಷನ್ ಮೇಲೆ ಪ್ರೆಷರ್ ಮಾಡ್ತಿರ್ತಾರೆ. ಸೊ ಈ ಒಂದು ಭ್ರಷ್ಟಾಚಾರ ನಡೀತಾ ಇದೆ ಕಾರ್ಪೊರೇಷನ್ನಲ್ಲಿ. ಸಂಬಂಧಪಟ್ಟಂಥ MLA ಏನು ಉತ್ತರ ಮತ್ತು ದಕ್ಷಿಣ ಅಪ್ಪುಗೋಡು ಮತ್ತು ಖನಿಜ್ ಫಾತಿಮಾರ ನಡು ಒಂದು ಒಡಂಬಡಿಕೆ ಇದೆ, ಯಾರ ಜೊತೆ, ವಾಟರ್ ಪ್ಲ್ಯಾಂಟ್ಗಳ ಜೊತೆ. ಆ ಒಂದು ಭ್ರಷ್ಟಾಚಾರವನ್ನು ತಡೀಬೇಕು, ಗುಲ್ಬರ್ಗ ಜನಕ್ಕೆ ಉಚಿತವಾದಂಥ ಶುದ್ಧವಾದ ನೀರನ್ನು ಕೊಡಬೇಕು, ಅದು ಎಲ್ಲರ ಹಕ್ಕಿದೆ. Article 21 ಏನು ಸುಪ್ರೀಂ ಕೋರ್ಟ್ ಹೇಳಿದೆ ಪುಟ್ಟಸ್ವಾಮಿ ಜಜ್ಮೆಂಟಲ್ಲಿ, ಶುದ್ಧವಾದಂಥ ಕುಡಿಯೋ ನೀರು ಪ್ರತಿಯೊಬ್ಬರ ಹಕ್ಕಿದೆ, ಅದು ಹಕ್ಕು ಸಿಗಬೇಕು. ಈ ಗುಲ್ಬರ್ಗದಲ್ಲಿ ಏನಾಗ್ತಾ ಇದೆ, ವಾಟರ್ ಪ್ಲ್ಯಾಂಟ್ಗಳ ಲಾಬಿಯನ್ನು ಇಟ್ಕೊಂಡು
ಆ ಲಾಬಿಯಿಂದ ಭ್ರಷ್ಟಾಚಾರವನ್ನು ಮಾಡಿ ಇವತ್ತು ಕಲಬುರಗಿ ಜನರು ಶುದ್ಧವಾದ ಕುಡಿಯುವ ನೀರಿಂದ ವಂಚಿತರಾಗಿದ್ದಾರೆ. ಆಮ್ ಆದ್ಮಿ ಪಕ್ಷ ಇದನ್ನು ಬಹಳ ಸೂಕ್ಷ್ಮ ರೀತಿಯಲ್ಲಿ ನಾವು ಮೊನ್ನೆ ಮಂತ್ರಿಗಳಿಗೆ ಹೇಳಿದ್ದೀವಿ, ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ವಿ, ಸಂಬಂಧಪಟ್ಟ ಎಲ್ಲರಿಗೂ ನಾವು ತಿಳಿಸ್ತಾ ಇದ್ದೀವಿ.